See guys, ಇನ್ನೊಂದು ಕ್ವಶನ್ ಇದೆ ಬಿಬಿಎಗೆ 2016 ಕ್ವಶನ್ ಪೇಪರ್ ಅಲ್ಲಿ ಕ್ವಶನ್ ನಂಬರ್ 6 ಇಲ್ಲೂ ಕೂಡ ಏನು ಕೇಳಿದಾರೆ ಅಂದ್ರೆ ಕ್ಯಾಲ್ಕುಲೇಟ್ ಫಂಡ್ಸ್ ಫ್ರಮ್ ಆಪರೇಷನ್ಸ್ ಅಂತ ಹೇಳಿದಾರೆ ನೋಡಿ ಯಾವಾಗಲೂ ಅಷ್ಟೇ ಫಂಡ್ಸ್ ಫ್ರಮ್ ಆಪರೇಷನ್ಸ್ ಅಂತ ಕೇಳಿದಾರೆ ಅಂತ ಇಟ್ಕೊಳ್ಳಿ ಓಕೆನಾ ಬಸ್ ನಾವು ಏನು ಮಾಡಬೇಕು ಅಡ್ಜಸ್ಟೆಡ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ನ ಪ್ರಿಪೇರ್ ಮಾಡಬೇಕು ಓಕೆನಾ ಹಾಗೆ ಓದ್ ವರ್ಷದ ಪ್ರಾಫಿಟ್ ಏನಾದರೂ ಕೊಟ್ಟಿದಾರ प्रॉफिट एंड लॉस अकाउंट ऑफ लास्ट ईयर ಏನಾದರೂ ಕೊಟ್ಟಿದಾನಾ ಹಾಗೆ प्रॉफिट एंड लॉस अकाउंट ಕರೆಂಟ್ ಇಯರ್ ಏನಾದರೂ ಕೊಟ್ಟಿದಾನಾ ಅದನ್ನ ನೋಡಬೇಕು ಓಳದ ಇದನ್ನ ಡಿಸ್ಕಸ್ ಮಾಡಿ ನೋಡಿ ಈ ಪ್ರಾಬ್ಲಮ್ ಮಾಡೋದಕ್ಕೆ ಮುಂಚೆ ನಾನು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡೋದು ಇನ್ನು ಯಾರು ನಮ್ಮ ಚಾನೆಲ್ ನ ನೋಡ್ತಾ ಇಲ್ಲ ಅಥವಾ ನೋಡಿದಿರಾ ದಯವಿಟ್ಟು ಅವರೆಲ್ಲ ನಮ್ಮ ಚಾನೆಲ್ ನ ಬೇರೆಯವರಿಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ डाउट्स कमेंट बॉक्स ओके पक्कदल्ली बेल आइकन मरीबेडि प्रेस याके नमगे नोटिफिकेशन रूपदल्ली बरबेकु अंद्रे बेल आइकन ओत्तिद्रे नोटिफिकेशन स्टार्ट विथ विल रीड द क्वेश्चन कैलकुलेट फंड्स फ्रॉम ऑपरेशन फॉर द फॉलोइंग डेटा नेट प्रॉफिट फॉर द करंट ईयर इज 50,000 रुपीस सी नेट प्रॉफिट फॉर द करंट ईयर प्रियंका इल्लिदे मा नेट प्रॉफिट फॉर द करंट ईयर डेबिट अल्लि इदे क्रेडिट अल्लि इदेया डेबिट अल्लि एष्ट अंत हेळ्तने 15000 रुपीस अंत हेळ्तने ओके ना नेक्स्ट पॉइंट होगा लॉस ऑन सेल ऑफ फर्नीचर नोडि यावदे बिजनेस असेट्स अन्न मारिद्रे लॉस आगिद्रे अदन्न डेबिट साइड अल्लि तगोळ्ळि करेक्ट आ लॉस ऑन सेल ऑफ फर्नीचर टेन थाउजेंड प्रॉफिट ऑन सेल ऑफ फर्नीचर आगे तक क्रेडिट साइड क्लियर डिप्रिसिएशन ऑन मशीनरी नोडि डिप्रिसिएशन ऑन मशीनरी 20,000 रुपीस अंतर अमोर्टाइजेशन ऑफ गुडविल सर ऐन सर अमोर्टाइजेशन अर्डे कमोर्टाइजेशन अर अमोर्टाइजेशन डिप्रिसिएशन एक्चुअल यूज इन द सेम कॉन्टेक्स्ट डिप्रिसिएशन यूज असेट्स ओके ना नोडबहुद मुटबहुद टैंजिबल असेट्स प्लांट मशीनरी लैंड बिल्डिंग फर्नीचर फिक्स्चर्स इवेल टैंजिबल असेट्स आ टैंजिबल असेट्स मेले ना यूज मेले अदर बेले कड़मे आगुत्ते डिप्रिसिएशन अंत हेळ्तीवि करेक्ट अमोर्टाइजेशन अंत यावदु करीतीवि अंद्रे इंटैंजिबल असेट्स याव असेट नम कण्णु मुंदे काणिसोदिल्ल आद्रे अवेल्ल असेट्स आद्रे कण्णिगे काणिसोदिल्ल अंतवन्न इंटैंजिबल असेट्स अंत हेळ्तीवि अंत इंटैंजिबल असेट्स मेले ऐनादरू कड़मे आद्रे नावु अमोर्टाइज्ड अंत करीतीवि अथवा अमोर्टाइजेशन अंत करीतीवि अदु कूड एनागुत्ते नॉन ऑपरेटिंग एक्सपेंसेस आगुत्ते अमोर्टाइजेशन ऑफ गुडविल एष्ट अंत हेळ्ता इद्दाने अमाउंट 25,000 नेक्स्ट प्रॉफिट ऑन रीवैल्यूएशन यादव ओंदु असेट इदे ನೀವೇನ್ ಮಾಡಿದಿರಾ ಆ ಅಸೆಟ್ ನ ರಿವ್ಯಾಲ್ಯೂ ಮಾಡಿದಿರಾ ಮತ್ತೊಮ್ಮೆ ಅದರ ಬೆಲೆಯನ್ನ ನಿಗದಿಪಡಿಸಿದಿರಾ ಆ ನಿಗದಿಪಡಿಸತಕ್ಕಂತ ವೇಳೆಯಲ್ಲಿ ಏನಾಗಿದೆ ಆ ಅಸೆಟ್ ಬೆಲೆ ಜಾಸ್ತಿ ಆಗಿದೆ ನೀವೇನ್ ಮಾಡಿದಿರಾ ಅಹಹಹ ಪ್ರಾಫಿಟ್ ಬಂದ್ಬಿಟ್ಟಿದ್ಯಪ್ಪ ಅಂತ ಹೇಳಿ ಪ್ರಾಫಿಟ್ ಅಂತ ತೋರಿಸ್ಬಿಟ್ಟು ಪ್ರಾಫಿಟ್ ಅಲ್ಲಿ ಆಡ್ ಮಾಡ್ಬಿಟ್ಟಿದಿರಾ ಎಷ್ಟು ಅದು ಅಂದ್ರೆ 2500 ಪ್ರಾಫಿಟ್ ಆನ್ ರಿವ್ಯಾಲ್ಯೂಯೇಷನ್ ಎಷ್ಟು 2500 ರೂಪೀಸ್ ನೆಕ್ಸ್ಟ್ ಪ್ರಿಲಿಮಿನರಿ ಎಕ್ಸ್ಪೆನ್ಸಸ್ ರಿಟನ್ ಆಫ್ ನೋಡಿ ಎಕ್ಸ್ಪೆನ್ಸಸ್ ರಿಟನ್ ಆಫ್ ಅಂತ ಕಾಣಿಸಿದ್ರೆ ಡೆಬಿಟ್ ಸೈಡ್ ಅಲ್ಲಿ ಹಾಕಿ ಓಕೆನಾ ಗಣೇಶ ಅರ್ಥ ಆಯ್ತಾ ಪ್ರಿಲಿಮಿನರಿ ಎಕ್ಸ್ಪೆನ್ಸಸ್ ರಿಟನ್ ಆಫ್ 2500 ರೂಪೀಸ್ ನೆಕ್ಸ್ಟ್ गेन फ्रम सेल आफ बिल्डिंग बिल्डिंग न मारी अद्रेन गेन प्रॉफिट बंद सो गेन फ्रम सेल आफ
बिल्डिंग 12,000 नेक्स्ट हो प्रीमियम पेड ऑन रिडेम्पशन ऑफ डिबेंचर्स सर प्रीमियम ऑन रिडेम्पशन ऑफ डिबेंचर अंदर ये नंतर हेल्ला नाना डिबेंचर्स अंदर यार होता है ना वो पब्लिक इंदा साला तो कौन दिलती और क्या डिबेंचर्स ना कोटल थी बॉन्ड्स ना कोटल थी और अंदर साला तो कोट बेकार रहे ना वो प्रॉमिस मार दिलती ये नंतर नोड़ापा नी नंतर आत्तो वर्षिक के अंदर साला तो कोटा दिने आ डिबेंचर साल ना वापस स्वल्प जास्ति को नोडी ಒಂದು ಲಕ್ಷ ತಗೊಂಡಿರ್ತೀನಿ ಕೊಡಬೇಕಾದ್ರೆ ನಿಮಗೆ 1 ಲಕ್ಷದ 10000 ಕೊಡ್ತೀನಿ ಅಂತ ಒಪ್ಪಿಕೊಳ್ಳಿ ಈಗ ನೀವು ತಗೊಂಡಿರೋ ಸಾಲ ಎಷ್ಟಮ್ಮ ಪ್ರಿಯಾಂಕಾ 1 ಲಕ್ಷ ಎಷ್ಟು ಕೊಡ್ತಾ ಇದ್ದೀರಾ 1 ಲಕ್ಷ 10000 ಹಾಗಾದ್ರೆ ಇನ್ನು 10000 ಜಾಸ್ತಿ ಕೊಡ್ತಾ ಇರ್ತಾನೆ ಅದು ನಿಮ್ಮ ಲಾಭನ ನಷ್ಟನ ಲಾಸ್ ಅದು ಹೌದಾ ಸೋ ಅದಕ್ಕೋಸ್ಕರನೇ ಪ್ರೀಮಿಯಂ ಆನ್ ರಿಡಕ್ಷನ್ ಅನ್ನು ನಾವು ಲಾಸ್ ಆಗುತ್ತೆ ಅದಕ್ಕೋಸ್ಕರ ಪ್ರೀಮಿಯಂ ಆನ್ ರಿಡಕ್ಷನ್ ಆಫ್ ಡಿಬೆಂಚರ್ಸ್ ಅಮೌಂಟ್ ಎಷ್ಟಿದೆಯಪ್ಪಾ 1,500 ರುಪೀಸ್ ಇದೆ ಅರ್ಥ ಆಯ್ತಾ ಎಲ್ಲರಿಗೂ ನಿಮಗಿದು ಯಾಕೆ ಲಾಸ್ ಅಂತ ಹೇಳಿ ಹಾಗೆ ಡಿವಿಡೆಂಡ್ ಇನ್ಕಮ್ ಆನ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಿದ್ದಾರೆ ಯಾವುದೋ ಒಂದು ಕಂಪನಿ ಶೇರ್ಸ್ ಅನ್ನು ತಗೊಂಡಿದ್ವಿ ಆ ಕಂಪನಿ ಶೇರ್ಸ್ ಇಂದ ನಮಗೆ ಡಿವಿಡೆಂಡ್ ಬಂದಿದೆ 4,000 ರುಪೀಸ್ ಏನ್ ಬಂದಿದೆ ಇನ್ಕಮ್ ಬಂದಿದೆ ಇನ್ಕಮ್ ಅನ್ನ ಡೆಬಿಟ್ ಅಲ್ಲಿ ಹಾಕ್ತೀರಾ ಕ್ರೆಡಿಟ್ ಅಲ್ಲಿ ಹಾಕ್ತೀರಾ ಕ್ರೆಡಿಟ್ ಅಲ್ಲಿ ಹಾಕ್ತೀವಿ ಅದಕ್ಕೆ ಡಿವಿಡೆಂಡ್ ಫ್ರಮ್ ಇನ್ವೆಸ್ಟ್ಮೆಂಟ್ 4,000 ರುಪೀಸ್ ಬಂದಿದೆ ಕರೆಕ್ಟ್ ಏನಪ್ಪ ಹಾಗಾದ್ರೆ ಪ್ರಾಫಿಟ್ ಓದ್ ವರ್ಷಕ್ಕೆ ಕೊಟ್ಟಿದಾನ ಕೊಟ್ಟಿಲ್ಲ ನಿಲ್ಲ ಅಂತ ಹಾಕಿ ಸರ್ ಯಾಕೆ ಸರ್ ಓದ್ ವರ್ಷ ಬಿಸ್ನೆಸ್ ಮಾಡಿಲ್ಲ ಅಂದ್ರೆ ನೀವು ಏನ್ ಅಸಂಪ್ಷನ್ ಮಾಡ್ಕೊಳ್ತೀರಾ ಗೊತ್ತಾ ಇದೇ ವರ್ಷ ಪ್ರಾರಂಭ ಮಾಡಿರೋ ಬಿಸ್ನೆಸ್ ಅಂತ ಈ ವರ್ಷ ಪ್ರಾಫಿಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಈ ವರ್ಷ ಓದ್ ವರ್ಷದ ಏನಾದ್ರೂ ಇರುತ್ತಾ ಏನಿರಲ್ಲ ಆತರ ಅಸಂಪ್ಷನ್ ಬೇಕಾ ಮಾಡ್ಕೊಳ್ಬೋದು ಕ್ರೆಡಿಟ್ ಅಲ್ಲಿ ಜಾಸ್ತಿ ಇದೆ ಡೆಬಿಟ್ ಅಲ್ಲಿ ಜಾಸ್ತಿ ಇದೆ ಗಣೇಶ ಡೆಬಿಟ್ ಅಲ್ಲಿ ಜಾಸ್ತಿ ಇದೆ ಎಷ್ಟು ಜಾಸ್ತಿ ಇದೆ ಅಂತ ನೋಡೋಣ 3,8,5,2,7,9,1 1,08,500 ಇದೆ ಹಾಗಾದ್ರೆ ನಮಗೆ ಬ್ಯಾಲೆನ್ಸ್ ಬರ್ತಕ್ಕಂಥದ್ದು ಏನಪ್ಪ ಫಂಡ್ಸ್ ಫ್ರಮ್ ಆಪರೇಷನ್ ಎಷ್ಟು ಬರ್ತಾ ಇದೆ ನೋಡೋಣ 4,8,1,9,000 ರುಪೀಸ್ ಬರ್ತಾ ಇದೆ ನಿಮ್ಗೆ ಎಷ್ಟು ಬರ್ತಾ ಇದೆ ಹಾಗಾದ್ರೆ 89,500 ಹೌದಾ ನೋಡಿ ಇನ್ನೊಂದ್ಸರಿ ಕರೆಕ್ಟ್ ಆಗಿ 90,000 ಬರ್ತಾ ಇದೆ ಓಕೆನಾ ಇರ್ಲಿ ಪರವಾಗಿಲ್ಲ ನೋಡಿ ಟೋಟಲ್ ಮಿಸ್ಟೇಕ್ ಸಪೋಸ್ ನಾನೇನಾದ್ರೂ ಟೋಟಲ್ ಮಿಸ್ಟೇಕ್ ಮಾಡಿದ್ರೆ ದಯವಿಟ್ಟು ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ ಓಕೆನಾ ಯಾಕೆ ನಾನು ಮನುಷ್ಯನೇ ಅವಾಗ ಅವಾಗ ಒಂದು ಚಿಕ್ಕದು ಮಿಸ್ಟೇಕ್ ಮಾಡ್ತಾ ಇರ್ತೀನಿ ಈಗ ನೀವು ಈ ಒಂದು ಸ್ಟೇಟ್ಮೆಂಟ್ ಇಂದ ಈ ಅಕೌಂಟ್ ಇಂದ ಪ್ರಿಯಕ್ಕೆ ನಿಮ್ಗೆ ಏನ್ ಅರ್ಥ ಆಯ್ತಮ್ಮ ಈ ವರ್ಷ ಅರ್ನ್ ಮಾಡಿರೋ ಪ್ರಾಫಿಟ್ 50,000 ಅಲ್ಲ ಎಷ್ಟು 90,000 ರೂಪಾಯಿ ಪ್ರಾಫಿಟ್ ಅರ್ನ್ ಮಾಡಿದ್ವಿ ಆಕ್ಚುಯಲ್ ಆಗಿ ಅರ್ಥ ಆಗ್ತಿದ್ಯಾ ಸೊ ಈ 90,000 ರುಪೀಸ್ ಅನ್ನ ಏನೇನಕ್ಕೆ ಯೂಸ್ ಮಾಡಿದಿರಾ ಅನ್ನೋ ಒಂದು ಸ್ಟೇಟ್ಮೆಂಟ್ಸ್ ಅನ್ನ ಅಥವಾ ರೀಸನ್ಸ್ ಅನ್ನ ನೀವು ಕನ್ಕ್ಲೂಷನ್ ಅನ್ನ ಕೊಡ್ಬೇಕಾಗುತ್ತೆ ಯಾರಿಗೆ ಐಎಲ್ಆರ್ ಮ್ಯಾನೇಜ್ಮೆಂಟ್ ಬೀಯಿಂಗ್ ಎ ಮ್ಯಾನೇಜ್ಮೆಂಟ್ ಅಕೌಂಟೆಂಟ್ ಅಷ್ಟೇ ಏನಿಲ್ಲ ಸೊ ಇದಕ್ಕೆ 6 ಮಾರ್ಕ್ಸ್ ಇದು 2016 ಕ್ವಶನ್ ಪೇಪರ್ ಬಿಬಿಎ ಓಕೆನಾ 6 ಮಾರ್ಕ್ಸ್ ಗೆ ಸಿ ಬಿಕಾಂ ಹುಡುಗರೆಲ್ಲ ಒಂದು ಡೌಟ್ ಅಲ್ಲಿ ಇರ್ತಾರೆ ಏನಂದ್ರೆ ಸರ್ ಇದು ಬಿಬಿಎ ಅಲ್ವಾ ಸರ್ ಬಿಕಾಂ ಗೆ ಹೆಂಗ್ ಬರುತ್ತೆ ಸರ್ ಅಂತೇಳಿ ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಬೇಕು ಕಾನ್ಸೆಪ್ಟ್ ಸೇಮ್ ಇರುತ್ತೆ ಕೆಲವು ಸರಿ ಪ್ರಾಬ್ಲಮ್ಸ್ ಬಿಕಾಂ ಬರೋದಿಲ್ಲ ಬಿಬಿಎ ಬರುತ್ತೆ ಬಿಬಿಎ ಗೆ ಇರೋದಿಲ್ಲ ಬಿಕಾಂ ಬರುವಂತ ಸಾಧ್ಯತೆಗಳು ಇರುತ್ತೆ ಅದಕ್ಕೋಸ್ಕರ ಥ್ಯಾಂಕ್ ಯು